ಬಂಗ್ಲೆಗುಡ್ಡೆಯಿಂದ ಜ್ಯೋತಿ ಮೇಡಮ್ ಹಾಗೂ ಅವರ ಫ್ರೆಂಡ್ ಸಮೇತ ಇವತ್ತು ನಮ್ಮ ಸುರಕ್ಷಾ ಸೇವಾಶ್ರಮಕ್ಕೆ ಬಂದಿದ್ದಾರೆ. ಕಾರಣ ಇವತ್ತು ಅವರದ್ದು ವೆಡ್ಡಿಂಗ್ ಅನ್ವರ್ಸರಿ, 25ನೇ ವರ್ಷದ್ದು. ಅದನ್ನು ನಮ್ಮ ಸುರಕ್ಷಾ ಸೇವಾಶ್ರಮದಲ್ಲಿ ಆಚರಿಸಿಕೊಂಡಿದ್ದಾರೆ. ಅದಕ್ಕೆ ಬೇಕಾಗುವಂತ ಕೇಕ್ ಮತ್ತೆ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮದುವೆ ದಿನದ ಶುಭಾಶಯಗಳು ಹಾಗೂ ದೇವರು ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ. ನಮ್ಮ ಇಡೀ ಸುರಕ್ಷಾ ಸೇವಾಶ್ರಮದ ಆಶೀರ್ವಾದ ಇದೆ. ತುಂಬಾ ಟ್ಯಾಂಕ್ಸ್ ಅವರಿಗೆ. ದೇವರು ಒಳ್ಳೇದು ಮಾಡಲಿ. ಅವ್ರು ಮನಸ್ಸು ಮಾಡಿದ ಎಲ್ಲಿ ಕೂಡ ಆಚರಿಸಬಹುದಿತ್ತು 25ನೇ ವರ್ಷದ ವೆಡ್ಡಿಂಗ್ ಅನ್ವರ್ಸರಿ. ಹಾಗಾದ್ರೂ ನಮ್ಮ ಆಶ್ರಮದವರ ಮೇಲೆ ಪ್ರೀತಿ ಇಟ್ಟು ಇಲ್ಲಿ ತನಕ ಬಂದು ನಮ್ಮಲ್ಲೇ ಆಚರಿಸಿಕೊಂಡಿದ್ರೆ ತುಂಬಾ ಖುಷಿ ಆಯ್ತು. ತುಂಬಾ ಟ್ಯಾಂಕ್ಸ್ ಅವರಿಗೆ. ಹೇಗಂತ ನೀವು ಇಷ್ಟು ಚೆನ್ನಾಗಿ ಮಾಡಿ ಮಕ್ಕಳನ್ನ ನೋಡಿದಾಗ ನೋಡ್ಕೊಳ್ತೀರ? ಇಲ್ಲಿ ವ್ಯವಸ್ಥೆ ನಂಗೆ ಖುಷಿ ಆಯ್ತು. ನೀವು ಇಟ್ಕೊಂಡ ರೀತಿ ವ್ಯವಸ್ಥೆ ಇವರನ್ನ ಹೇಳಿ ನಂಗೆ ತುಂಬಾ ಖುಷಿ ಆಯ್ತು. ಹಾಗೂ ನಮ್ಮಲ್ಲಿ ಬಂದು ವೆಡ್ಡಿಂಗ್ ಅನ್ವರ್ಸರಿ ಆಚರಿಸಿಕೊಂಡು ಅವರ ಸಂತೋಷವನ್ನು ನಮ್ಮವರೊಟ್ಟಿಗೆ ಹಂಚಿಕೊಂಡು ತುಂಬಾ ಖುಷಿ ಆಯಿತು. ನಮ್ಮ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಮೇಡಮ್ ನೀವು. ಅಶೋಕ್ ಆ್ಯಂಡ್ ಜ್ಯೋತಿ, ಹ್ಯಾಪಿ ವೆಡ್ಡಿಂಗ್ ಅನಿವರ್ಸರಿ. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ವರ್ಷದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ವರ್ಷದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಮದುವೆ ದಿನದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಆತ್ಮಕಾಂತಿ. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿನದ ಶುಭಾಶಯಗಳು. ಅಶೋಕ್ ಸಿಂಧೆ ಮದುವೆ ಶುಭ. ಅಶೋಕ್ ಮತ್ತು ಜ್ಯೋತಿ ಅವರ ಮದುವೆ ದಿನದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿವಸದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿನ ಶುಭಾಶಯಗಳು. ಮತ್ತು ಜ್ಯೋತಿ ಶುಭಾಶಯಗಳು ದೇವಾಲಯ. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ದೇವಾಲಯ. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿನದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ವರ್ಷದ ಶುಭಾಶಯಗಳು. ದೇವರು ಒಳ್ಳೆಯದು ಮಾಡಲಿ. ಮದುವೆ ದಿವಸ ಒಳ್ಳೆ ದೇವರು ಮಾಡಿ. ಅಶೋಕ ಜ್ಯೋತಿ ಅವರಿಗೆ ಮದುವೆ ದಿವಸದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿವಸದ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿವಸ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿವಸ ಶುಭಾಶಯಗಳು. ಅಶೋಕ್ ಮತ್ತು ಜ್ಯೋತಿ ಅವರಿಗೆ ಮದುವೆ ದಿನದ ಶುಭಾಶಯಗಳು. ದೇವರು ಒಳ್ಳೆಯದು ಮಾಡಿ. ಅಶೋಕ್ ಮತ್ತು ಜ್ಯೋತಿ ಅವರ ಮದುವೆ ವರ್ಷದ ಶುಭಾಶಯಗಳು. ಅಶೋಕ್ ಮತ್ತು ಜೋಶಿ ಅವರಿಗೆ ಮದುವೆ ದಿನದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ.